ಪವಿತ್ರ ಕನ್ಯಾಡಿಯಲ್ಲಿ ಗುರುಪೂರ್ಣಿಮಾ ಮಹೋತ್ಸವ ಗುರುಪೂಜೆ ಸಂದೇಶ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು ಕನ್ಯಾಡಿ ಶ್ರೀರಾಮ ಕ್ಷೇತ್ರದಲ್ಲಿ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಭಕ್ತರ ಸಮೂಹ ವಾದ್ಯ ಬ್ಯಾಂಡ್ಗಳ ಮೂಲಕ ಮೆರವಣಿಗೆಯಲ್ಲಿ ಸಾಗಿ ಶ್ರೀ ನಿತ್ಯಾನಂದ ಸ್ವಾಮಿಯ ಪ್ರತಿಮೆ ಹಾಗೂ ಶ್ರೀ ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಪ್ರತಿಮಾ ಪೂಜಾ ಮಹಾಮಂಗಳಾರತಿಗಳು ಜರುಗಿದವು ಧಾರ್ಮಿಕ ಕಾರ್ಯಕ್ರಮದ ಅಂಗವಾಗಿ ಭಜನಾ ಕಾರ್ಯಕ್ರಮ ಗುರುಪೀಠ ಪೂಜೆ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದ ಪೂಜೆ ಹಾಲು ಮೊಸರು ತುಪ್ಪ ಸಕ್ಕರೆ ಜೇನು ನೀರಿನ ಅಭಿಷೇಕ ಅರ್ಚನೆ ಅಲಂಕಾರ ಮಹಾಮಂಗಳಾರತಿ ಕಿರೀಟಧಾರಣೆ ಮಾಲಾರ್ಪಣೆ ಕಾರ್ಯಕ್ರಮಗಳು ಸಾಂಗವಾಗಿ ಜರುಗಿದ್ದು ಕಾರ್ಯಕ್ರಮದಲ್ಲಿ ಶ್ರೀಗಳಿಂದ ಭಕ್ತರಿಗೆ ಆಶೀರ್ವಚನವು ನೆರವೇರಿತು ಶ್ರೀಗಳು ಆಶೀರ್ವಚನದಲ್ಲಿ ಪ್ರವಚನ ಮಾಡುತ್ತಾ ಪ್ರತಿ ವರ್ಷ ವ್ಯಾಸ ಪೂರ್ಣಿಮೆಯನ್ನು ಗುರುಪೂರ್ಣಿಮೆಯನ್ನಾಗಿ ಆಚರಿಸುತ್ತಾರೆ ಬದುಕಿನಲ್ಲಿ ನಿನ್ನನ್ನು ನೀನು ತಿಳಿಯಪಡಿಸುವುದು ಸಾರ್ಥಕ ಬದುಕಿನ ನೈಜತೆಯ ಅರಿವು ಮೂಡಿಸುವುದು ಅಂತಿಮವಾಗಿ ಬದುಕಿನಲ್ಲಿ ಪರಮಶಾಂತಿಯನ್ನು ಕರುಣಿಸುವ ದಾರಿ ತೋರಿಸುವವನೇ ಗುರು ಬದುಕಿನಲ್ಲಿ ಪುರುಷ ಪ್ರಯತ್ನ ದೈವಾನುಗ್ರಹವಿದ್ದಾಗ ಸಾರ್ಥಕತೆ ಬರುತ್ತದೆ ನಾವು ನಮ್ಮತನದಿಂದ ವರ್ತಿಸಿದಾಗ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗುವುದು ಭಕ್ತರಿಗೆ ಗುರುವಿನಲ್ಲಿ ಪ್ರತಿಕ್ಷಣವು ಪ್ರತಿನಿತ್ಯವೂ ಅರಿವಿನಲ್ಲಿ ಇದ್ದಾಗ ಕಷ್ಟಗಳು ದೂರವಾಗುತ್ತವೆ ಇದೇ ಗುರು ಪೂರ್ಣಿಮೆಯ ಸಂದೇಶ ಎಂದರು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಶಾಸಕರಾದ ಶ್ರೀ ಹರೀಶ್ ಪುಂಜಾ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಹರೀಶ್ ಕುಮಾರ್ ಶ್ರೀ ಪ್ರತಾಪ್ ಸಿಂಹ ನಾಯಕ್ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೊರಗಪ್ಪ ನಾಯ್ಕ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಶ್ರೀ ಜಯಂತ ಕೋಟ್ಯಾನ್ ಬಿಲ್ಲವ ಮಹಾಮಂಡಲದ ಶ್ರೀ ಪೀತಾಂಬರ ಹೆರಾಜೆ ಶ್ರೀ ಭಾಸ್ಕರ ಧರ್ಮಸ್ಥಳ ಶ್ರೀ ಸಂಪತ್ ಸುವರ್ಣ
ತಿಮ್ಮಪ್ಪಗೌಡ ಬೆಲಾಲ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ನಿರ್ವಹಣೆ ಮತ್ತು ಸ್ವಾಗತವನ್ನು ತುಕಾರಾಮ್ ನಿರ್ವಹಿಸಿದರೆ ಕಮಲಾಕ್ಷ ಧರ್ಮಸ್ಥಳರವರು ಪ್ರಾರ್ಥನೆಗೈದರು. ವಿಸ್ತೃತ ಚಲನಚಿತ್ರ ವರದಿಗಾಗಿ ಮುಂದೆ ವೀಕ್ಷಿಸಿ. ವರದಿ ವೆಂಕಟೇಶ್ ಬೆಂಡೆ.